ಸತಿದೇವಿ ಈ ಕೋಯಿ ರಕ್ಕಸನ ಮುಂದೆ ನಾನಾ ಪರಿದುಃಖದಿಂದ ಆಸ್ಪರಿದರು ಕದ್ದುಲಾತಿ ಸ್ವಲ್ಪ ಬಾರನಾಯಿತಮ್ಮ ಸ್ವಲ್ಪ ಅಕ್ಕಗಳಿರ ಈ ಕಟ್ಟಿನ ಕಾಲಗಳು ಕಾಂತನ ಮೆಟ್ಟಿರುವರು ಇಂಥ ದುರ್ನೀತಿಯಿಂದ ನಡೆಯುವ ದರ್ಜಾರಿಗಳ ಕೈಯಲ್ಲಿ ನಮ್ಮ ಬಾಲ್ಯ ನೆಟ್ಟಗಾಗುವರೆ ನಮ್ಮ ಭದ್ರಾಂಗಿ ಮನೆಯಾದ ನಾಯಕಿಯರೇ ಬಾಯಿ ಹಿಡಿಯದೆ ಕೀಳು ನುಡಿಗಳನ್ನು ಆಡುವ ಈ ದುರ್ಗದ ಮುಖವು ನೋಡಬಾರದಮ್ಮ. ಇದಕ್ಕೆ ಮುಂದಿನ ರತ್ನವೇನು ಹೇಳಬೇಕು ವನಿತಾಮಣಿ. ಇನ್ನೊಂದು ಪೌರುಷವು ನಮ್ಮ ಕಣ್ಣಾರೆ ನಮ್ಮ ಮುಂದೆ ಕಂಡು ಹೋಗಿರುವುದು ಮುಂದೆ ಮಗನ ದಾರಿಗೆ ನೀರೆಂದು ಈಗೋ ಈ ಮುಂದೆ ಬಹಾದೂರನಾದ ಸುಂಬ ಮಹಾರಾಜರು ಸರ್ವರು ಸಚಿವರು ಕೂಡಿಕೊಂಡು ಶ್ರೇಷ್ಠ ನಾಯಕರಾಗಿರಂದು ನಿಮಗೂ ನಿಮ್ಮ ಸಚಿಗೂ ಇಲ್ಲವೇ ಖಂಡಿತವಾಗಿ ನಿಮ್ಮೆಲ್ಲರ ಸನ್ಮುಖದಲ್ಲಿ ಇಂದ್ರನ ಗುಂಡಿಯ ಮುಖಿಯೇ ನಿಮಗೆ ದಂಡ ಮಗೈವರು ಬೇಡಿಕೊಳ್ಳೇನು ಹೇಗೆ ಹೇಳಿರಿ ಹೇ ಅಣ್ಣಯ್ಯನಾದ ತುಂಬ ಭೂಪಾಲನೆ ಎಲಾಯಿ ಬಣ್ಣ ಮುಂದೆ ರಂಡಿಯರೇ ಹೊರ ರಾಜರು ಮುತ್ತಿಗೆ ಹಾಕಿ ಜಯಿಸಿದ ವೇಳೆಯಲ್ಲಿ ರಾಜರು ಕೈ ಸೆರೆ ಹಿಡಿದ ಕಾಲಕ್ಕಾದರು ಅವರ ಅಂತಃಪುರದ ನಿವಾಸಿನಿಗಳಾದ ಅವರವರ ಮಡವೆಯರನ್ನು ತಮ್ಮ ಅಕ್ಕ ತಂಗಿ ಮಾತೃವಿನಂತೆ ಪರಿಪಾಲಿಸಬೇಕೆಂಬ ರಾಜೀರಲಾಗಿ ಇದನ್ನು ಮರೆತು ನಿಮಗೆ ಮನವನ್ನಂತೆ ನಿಮ್ಮಲ್ಲಿದ್ದು ಮುಂದುಟ್ಟು ಕಾಲ ಕಳೆಯಬೇಕೆಂಬ ದುರ್ಬುದ್ಧಿಯನ್ನು ಹೇಳುವ ನಿಮ್ಮ ನಾಲಿಗೆಯು ಇಷ್ಟಾಗವಾಗಿ ಕೇಳಲಿ ಎನ್ನ ಪ್ರಾಣಕಾಂತರಾದ ಇಂದ್ರನನ್ನು ಬಾಳಿ ಬದುಕುವುದಕ್ಕಿಂತಲೂ ಕೆರೆ ಬಾವಿಯಲ್ಲಿ ಬಿದ್ದು ಪ್ರಾಣ ಬಿಡುವುದೇ ನಮ್ಮಂತ ಪತಿವೃತ್ತಿಯ ಸ್ತ್ರೀಯರಿಗೆ ಸುಖವಾಗಿ ಕಾಣುವುದು. ಹೇ ಅಣ್ಣಯ್ಯನೇ ಎಲೈ ಬಣ್ಣ ಮುಂದಿರಂಗೆ ನನ್ನ ಪತಿಯನ್ನು ಬಿಡಿ ಎಂದು ಕರ ಮುಗಿಸಿಕೊಳ್ಳುವೆನು. ನೋಡು ನೋಡು ಮರಿತೇಂದ್ರ ಸದ್ಗುಣ ಸಾಂದ್ರ ಇತ್ಯಾದಿ ಆಸ್ಪದಾತ್ರಿಯರೇ ಕತ್ತು ಮೂರು ಲೋಕಕ್ಕೆ ನಾನೇ ಜಗತ್ತಕ್ಕೆ ಕತ್ತು ನಂದು ಡಂಗೂರವನ್ನು ಒಲಿಸಿ ಗಂಭೀರ ಬಿರುವ ವರಿಗಳನ್ನು ತೋರು ತೋರು ಪಶ್ಚಿಮಂಗಳೇ ಸ್ವಚ್ಛವಾದ ನಿಮ್ಮ ಕಪಾಳಕ್ಕೆ ಬಳಸಿ ವಾಯು ಮುಟ್ಟಿಸಿಬಿಡುವೆನು. ಏ ನವಮೋಹನ ಅಂಗಮಣಿಯರೇ ಇನ್ನಾದರೂ ನಿಮ್ಮ ಬಿಂಕದ ನುಡಿಗಳನ್ನು ಬಿಟ್ಟು ಯವಾಂಕಿತ ಒಂದಗೂಡಿ ಸಕಲ ಸಾಮ್ರಾಜ್ಯದ ಸುಖವನ್ನು ಭೋಗಿಸಿ ಸೌಖ್ಯದಿಂದ ನಡೆಯುವಂತವರಾಗಿರಲಿ ಮಹಾನಾಂಗಮಣಿಯರೇ. ಆ ಮಾ ಸತಿದೇವಿ ನಾನನ್ನು ನುಡಿಗಳನ್ನು ಚಿಂತಿಸಲಾಗಿತ್ತು. ನಿರಾಜಾಕ್ಷಿ ನೋಡಿ ನಿರಾಜಾಕ್ಷಿ ನೋಡಿ ಒಂದಿನ ಗೋಚರ
ರಕ್ಕಸರು ನಮ್ಮನ್ನು ಈ ರೀತಿ ಪೀಡಿಸುವರು ಅಮ್ಮ. ಹಾಗೂ ನಮ್ಮ ಕಾಂತನಾದ ಇಂದ್ರ ಮಹಾರಾಜನಿಗೆ ಜಂಜೀರಿ ಬೇಡಿ ಅಂತ ಹಿಡಿದು ಬಂದಿ ಕಾಣಿದಲ್ಲಿ ಹಾಕಿದರು ಅಮ್ಮ. ಬಂದಿ ಅಮ್ಮ ತಾಯಿ, ಈ ಸಂದರ್ಭದಲ್ಲೂ ನಮಗೆ ಇಂದು ಮುಂದು ಒಂದು ತಿಳಿಯದವಾಯ್ತು. ಇಂಥ ಉಪತ್ಕಾಲದಳು ಸಾಕ್ಷಾತ್ ಶಂಕರೇಂದ್ರನ ಸಕಲ ಪರಿಪಾಲಿಸುವ ದಯಾ ಬುದ್ಧಿ ಅಂತ ವರ್ಣವು ನಮ್ಮನ್ನು ಸಲುಹಬೇಕಿಲ್ಲದೆ ದಾರ ಪ್ರಯತ್ನ ಕರೆಗಾಣದು. ನೋಡಮ ಸಖಿಯೇ ರಾಜೇಂದ್ರ ಎಂದು ಮುಗಿ ಎಂದಿರವರಲ್ಲಿ ಹಾರ ಮೋಹನ ಹಾಂಗಮಣಿಯರೇ, ಇಂಥ ಪರಿಲಕ್ಷ ನೀವು ಗೋಳಾಡಿದರೆ ನಿಮಗೆ ಕೇಳುವರ್ಯಾರು? ಎಲೈ ಹೆಂಗಸಗಾಮಿಯರೇ, ನಿಮ್ಮ ರೂಪ ಲಾವಣ್ಯ ಶೃಂಗಾರ ಬಣ್ಣಿಸಲು ಆದಿಶೇಷನಿಗಾದರೂ ಅಸಾಧ್ಯವಾಗಿರುವುದು. ಈಗೋ ನಿನ್ನ ಬಂಗಾರದ ಕಲಸಗಳು ಎಸೆವು ಈ ನಿಮ್ಮ ಕುಂಭಕುಶಗಳಿಗೆ. ಈ ಕುಂಬಿನ ಕುದಿಯಲ ತುಂಬನೆ ಸಲ್ಲು ತಕ್ಕುವನೆಂದು ತಿಳಿ. ಈಗೋ ನಿನ್ನ ಮುಖ ಚಂದ್ರ ಬಿಂಬಕ್ಕೆ ಶೇಖರನಂತೆ ರಂಜಿಸಿ ಎನ್ನ ಸುಂದರನ ರಕ್ಷವನ್ನು ನೋಡು ನೋಡು. ಇನ್ನು ಮೇಲೆ ಇಂದ್ರನು ನಿನ್ನ ಗಂಡನ ದುಗುಡವನ್ನು ಬಿಡು ಬಿಡು. ಈ ರಂಬೆ ಕನ್ನಡ ನಾರಿ ನಿನ್ನ ಕದಪೂರ್ಣ ಕನ್ನಡಿಯಲ್ಲಿ ಪ್ರತಿಬಿಂಬವ ಕಾಣುವನು. ನಿನ್ನ ನಾಶ ಕಾಂಗ್ರವು ಎಳೆ ಸಂಪಿಗೆ ಹೂವಿನಂತೆ ಕಣ್ವಳಿಸುವ ಈ ನಿನ್ನ ನಳಿನ ತೋಳು ಕೊನೆಗಳು ಎಳೆಯ ಬಾರಿ ದಿಂಡಿನಂತೆ ಜಗ ಜಗಿಸುವವು. ಈಗೋ ನಿನ್ನ ಕುಡಿಗಣ್ಣಿನ ಕಡಿ ನೋಟಕ್ಕೆ ಎನ್ನ ಮನಸ್ಸು ಜನಗನ್ನು ಜಾರಿ ಬಿಡುವುದು. ಹೇ ಸುಂದರಿ, ನಿನ್ನ ಲಲಿತ ಮುರಂದಿಗಳಿಗೆ ಸುಖ ಶಾರದಿ ಸಂತೋಷವೆಂಬ ನಡಿಸಿರಬಹುದು. ಇಂಥ ವೈಹಾರ ಭಾವದಿಂದ ಮನ್ಮಥ ಮಹಾರನೆಂದು ಎನ್ನ ಕೂಡ ಸೇರಿ ಸಾಮ್ರಾಜ್ಯ ಲೋಲವಿತ್ತರಾಗಿದೆ. ಎನ್ನ ಅಂತಪೂರದ ವಾಸವಾದ ಹೆಂಗೆ ಮೋಹನ ಬೇಳೆ. ಹೇ ಅಣ್ಣನಾದ ತುಂಬಾ ದೂರ ಎನ್ನ ನುಡಿಗ ಮಕ್ಕಳಿಂದ ಲಾಲಿಸುವಂತ ನಾವು ನೀನು ಕೃತಕ ಭಾವದಿಂದ ಜಾರ ಪೌರನಂತೆ ಕುಚಿತನಾದ ತುಚ್ಛ ಮಾತನಾಡಿ ಈ ಮಹಾಪತಿರತೆಯಾದ ಸತಿಯನ್ನು ಈ ಸಭೆಯಲ್ಲಿ ಮಾನಭಂಗ ಮಾಡಿದರೆ ಬಾರಿ ಗುಣ ತತ್ಪುರುಷ ಹೀಯಾಳಿಸದೆ ಬಿಟ್ಟರೆ ಅಣ್ಣ. ಪರವನ್ನು ಪೀಡಿಸದೆ ಪಾಪಿಗೆ ನರಕದಾಟವಿರುವುದು ನಿಜವಿರುವುದು. ತನ್ನ ಮಾನ ಎಂಬ ನೀತಿ ಶಾಸ್ತ್ರಾಯುಧವಾಗಿ ಇದನ್ನು ಮನಸ್ಸಿಗೆ ತಾರದೆ ಪರ ಸ್ತ್ರೀಯರನ್ನು ಈ ಪರಿ ಗೋಳಾಡಿಸಿದರೆ ಕಟ್ಟ ಕಡೆಗೆ ನಿನಗೆ ನರಕ ದಂಡನೆ ಆಗುವುದು, ನರಕ ದಂಡನೆ ಆಗುವುದು. ಮಣ್ಣು ಹೆಣ್ಣು ಮಣ್ಣುಗಳೆಂಬ ವಿಷಯಗಳಿಗೆ ಸಿಕ್ಕಿ ಮನ ಬಂದಂತೆ ಪರನ್ನು ಪೀಡಿಸದೆ ದುರುಳರು ಶಿಕ್ಷಿಸುವ ಕೃತಕನಾದ ಮೃತ್ಯುಂಜನಾದ ಶತಬಂಧುಗೆ ಹಿತದಿಂದ ನುಡಿ. ಸನ್ಮಾರ್ಗಕ್ಕೆ ತಪ್ಪಿ ನಡೆದರೆ ವಿಪತ್ಕಾಲ ಒದಗಿತು. ನೋಡು ನೋಡು ಸಂಜನಾದ ಸುಮ್ಮನೆ ನೀ ಮಾತಿನಲ್ಲಿ ಬರುವ ಗಂಧರ್ವ ಸ್ತ್ರೀಯಾದ ಅರಸ್ಯ ಸಚೀದೇವೇ ಕೇಳು. ಪತಿರುತ್ತ ಭಕ್ತಿಯರು ಬಾಮಿನಿಯರಿಗೆ ಇಂತಹ ಸಂಕಟ ಕಾಲ ಒದಗಿದ್ದಾಗು ತಮ್ಮ ಪ್ರಾಣಕಾಂತನಾದ ಪಾದೆ ತನ್ಮೆಗಳಿಗೆ ಇರಬೇಕಿಲ್ಲದೆ ಕಾರಣ ಪೂರ್ವದಲ್ಲಿ ಭಸ್ಮಾಸುರನೆಂಬ ರಾಕ್ಷಸನು ಸಾಕ್ಷಾತ್ ಪರ್ವತ ದೇವರಾಂಬ ಅಗ್ನಿಗೆ ಆಹುತಿಯಾಗಲಿಲ್ಲವೇ? ಅಮ್ಮ ತಾಯಿ, ಹಿಂದಕ್ಕೆ ಕೂಡ ರಕ್ಕಸರು ಸಮುದ್ರ ಮಂಥನ ಕಾಲದಲ್ಲಿ
ಶ್ರೀ ಮಹಾವಿಷ್ಣುವಿನ ಕಪಟ ನಾಟಕಗೊಳಿಸಿ ಅಮೃತ ತಪ್ಪಿಸಿ ನೆರೆ ಪ್ರಾಣಿಗೊಳಿಸಿ ಅವರ ಮೂಲ ಅಂಶವನ್ನು ಮಣ್ಣುಗೊಳಿಸಿ ಬಿಡಲಿಲ್ಲವೇ? ಇಂಥ ಉಪಸ್ಥಾನಗಳು ಸಾಕ್ಷಾತ್ ಶಂಕರೇಂದ್ರನ ಅರ್ಧಾಂಗಿಯಾದ ಜಗನ್ಮಾತೆಯಾದ ಮಾದೇವಿ ನಿಮಗೂ ನಿಮ್ಮ ಪ್ರಾಣಕಾಂತನಾದ ಇಂದ್ರನಿಗೂ ಗತಿಯನ್ನು ಕೊಡುವುದು. ಪ್ರಯುಕ್ತ ಆಗಲಿರುವ ಆ ಮಾದೇ ಪಾದ ಪೂಜೆ ಮಾಡಿ ನಿರ್ತಿರನು ಜನನಿ ಜಗದ್ಭಾವನಿ. ಕಂಡಂತೆ ಬಗೆಯ ಆದಿಶಕ್ತಿ ಬಗೆದರೆ ದುಃಖಗಳು ಬಗೆದರೆ ಇನ್ನು ಮುಂದೆ ನೋಡದೆ ನಿಮ್ಮ ಶಂಕರಿ ಎಳೆದುಕೊಂಡು ಎನ್ನ ಮಂದಿರಗಳು ಕಟ್ಟಿ ಆಳುವೆನು. ನೋಡು ನೋಡು ನಾರಿಯ ಮನೆಯರ ಸತ್ಯೆ, ನೋಡು ನೋಡೆನ್ನ ರುಚಿಯೇ. ಅಪ್ಪಯ್ಯನಾದ ತುಂಬ ಭೂಪಾಲನೆ, ದಿಕ್ಕಿಲ್ಲದವರಂತೆ ನಾನು ನಿನಗೆ ತಂದೆ ತಾಯಿಯರೆಂದು ಕೇಳಿಕೊಂಡರೆ ಕಡು ಮೂರ್ಖರಂತೆ ಕೋಪವೆಂಬ ರೋಷಕ್ಕೆ ಗುರಿಯಾಗುವಿರಿಯಲ್ಲ. ಎನ್ನ ತಂದೆ ಎಲೈ ಬಣ್ಣ ಸಚಿವರು ಬಣ್ಣದ ಮಾತನಾಡಿದರೆ ನಾನೇನು ನಂಬುವುದಿಲ್ಲ. ನಿನಗೆ ಯಾವ ರೀತಿ ಹೇಳಲಿ? ಸತಿಯರನ್ನು ರಮಿಸುವ ಘನಘಾತಕನಾದ ಭಸ್ಮಾಸುರನ ಅವಸ್ಥೆಯು ಏನಾಯಿತು? ಮತ್ತು ನೀಚನಾದ ದಶಕಂಠನಾದ ರಾವಣನು ಶ್ರೀರಾಮನ ಸತಿಯಾದ ಸೀತಾದೇವಿಯನ್ನು ಬಯಸಿ ಅವರ ಗತಿ ಏನಾಯಿತೆಂಬುದನ್ನು ಮರೆತು ಭಂಡ ಸತಿ ನಿನ್ನ ಮೈ ಸೊಕ್ಕಿನ ಮರದಲ್ಲಿ ಮುಳುಗಿರುವೆಯಲ್ಲ. ನಮ್ಮ ಸರ್ವ ಸಂಪತ್ತನ್ನು ಸೆರೆಗೊಂಡು ಎನ್ನ ಪತಿಯನ್ನು ನಿರಾಕರಿಸಿ ಮಾನವಂತಿನಿಯರಾದ ಮಾಲಿನಿಯರಿಗೆ ಸಣ್ಣ ಸಣ್ಣ ಮಾತುಗಳಿಂದ ಮರ್ಯಾದೆಯನ್ನು ಕಳೆದು ಸತ್ತಿಗೊಂದು ಸೇರು ಕಣ್ಣೀರು ಸುರಿಸಿ ಪಾಪವನ್ನು ಕಟ್ಟಿಕೊಂಡಿರಲಿಲ್ಲ. ಇನ್ನಾದರೂ ಅತಿ ಕರುಣೆಯಿಂದ ನಿಮ್ಮ ಕಣ್ಣೆಳೆದು ಮಾಡಿ ಕಂಠೀರವನ ಮುಂದೆ ನಿರ್ಭಯವಾಗಿ ಮನವನ್ನುಂಟೆ ಬರಲಿದೆಯೇ ಆಯಿತು. ಸುಂದರಂಡಿಯರೇ, ಇಂದಕ್ಕೆ ನಮ್ಮ ಪುಣ್ಯ ರಾಕ್ಷೇಸನ ಸಮುದ್ರ ಮೊದಲ ಕಾಲದೋಡು ಸರ್ವ ಸಂಪತ್ತು ಎಲ್ಲ ಸರಿಯಾಗಿ ಹಂಚಿಕೊಡಲೆ ನಮ್ಮವರನ್ನು ವಂಚಿಸಿ ಕೃಷ್ಣ ಎಂಬ ಹಣವನ್ನು ನಿನ್ನ ಗಂಡನೊಳು ಸೇರಿಬಿಟ್ಟನಂತೆ. ನಮ್ಮಂತ ಧನುಕಾಗಿ ರಕ್ಷಸನನ್ನು ಕೊಂದು ಬಿಟ್ಟನಂತೆ. ಇಂಥ ನೀಚತ್ವದಿಂದ ಗಳಿಸಿದ ಹಣವು ಚಿಂತಿತವಾದರೂ ಉಳಿಯಲಾರದು. ಇಗೋ ಈ ಹಳ್ಳದಲ್ಲಿ ನಿಮ್ಮ ಬೆನ್ನ ಕಟ್ಟಿ ಎನ್ನ ಕೂಡ ಕಾಡಿ ಜಯಿಸುವ ಸೂರನು ಈ ಧರಣಿಯವನು ಯಾವನಿರುವನು? ತೋರು ನಾರಿಯ ಮಣಿ ಎಮ್ಮೆಗೆ ಬಿದ್ದು ಬಾಯಿಗೆ ಬಂದಂತೆ ಬಗಳಿ. ಇಗೋ ನಿನ್ನ ಎಣ್ಣ ಪ್ರಾಯವು ಎನ್ನ ಒಳ್ಳೆಯ ಕಡಗಕ್ಕೆ ಆಹುತಿ ಆಗಬೇಡ. ಸದ್ಯಕ್ಕೆ ಎನ್ನ ಉದ್ದೇಶದ ಪ್ರಕಾರ ನಡೆದುಕೊಳ್ಳುವ ಸುಂದರಿ ಕಾಂಬರಿ. ಹೇ ರಾಕ್ಷೇಶ್ವರ ಶ್ರೇಷ್ಠನಾದ ತುಂಬ
ಬಟ್ಟಿ ದರದಿಂದ ಬಾಯಿ ಬಿಟ್ಟು ಕನಿಷ್ಠ ದರವಾದ ಇಷ್ಟು ಬೆಲೆಗಳಿಗೆಲ್ಲ ನಮ್ಮ ಶ್ರೇಷ್ಠಪತಿಯಾದ ಇಂದ್ರನನ್ನು ಸೆರೆಯಿಂದ ಅಪಹರಿಸಿಬಿಟ್ಟು ಸುರಪುರಕ್ಕೆ ಮರೆಯಂ ಕೇಳಿ ಸರ್ವ ಬಂಧನವಂ ತ್ಯಜಿಸಿ ಬಿಡುಗಡೆ ಎಂಬ ಕಟ್ಟಪ್ಪಣೆಯನ್ನು ಪಾಲಿಸಿದರೆ ಅಷ್ಟರ ಮಟ್ಟಿಗೆ ಸಿಟ್ಟು ಮಾಡಬೇಕು. ಇದನ್ನು ಬಿಟ್ಟು ಅತಿ ಕರುಣದಿಂದ ಎಂದ ತಂದೆ ಎಲೈ ಭಂಡ ಮುಂದೇನೆ ಮದೋನ್ಮದೋನಾಗಿ ಮೋಹನ ಮಾಯಗಳ ಭಾಷೆಗೆ ಸಿಲುಕಿ ಮಕ್ಕಳವಂ ಕಳೆದು ಮರ್ಯಾದೆಯಂ ಕೆಡಿಸಿದರೆ ಪುರವಂಶ ಮಿತ್ರನಾದ ಮುಖಂಡನು ನಿನಗೆ ಮಣ್ಣು ಮುಚ್ಚದೆ ತಿಳಿದು ನಮ್ಮ ಮಾನವನ್ನು ಕಾಯಬೇಕು ದರ್ಶನೆ ಮಾಡುವೆ. ನಿನ್ನಂತ ದುರ್ಭಾಗ್ಯ ಹೀನ ಮಾನುನೆಂಬುದಾರು ಧಾವಲಿ ಕಂಡಿಲ್ಲ. ಇಷ್ಟಾದರೂ ನಿನ್ನ ಉರಪಿನ ಅಪಾರ ನುಡಿಗಳು ಸ್ವಲ್ಪಾದರೂ ತಗ್ಗಲಿಲ್ಲ. ಮೂರ್ಖರೇ, ನಿಮಗೆ ತಡವಿಲ್ಲದೆ ಅಮೋಘವಾದ ಸುಖವನ್ನು ಭವಿಸಿ ಈಗೋ ಎನ್ನ ಕೋಪ ಎಂಬ ತಾಪಕ್ಕೆ ಈಡಾಗಬೇಡ. ಮಂದಮತಿ ಸುಡು ಸುಡು ನಿನ್ನ ಬಾಳಿರುವನ್ನು ಘನಗಾದಿಗಳಾದ ಈ ಮಾರಿ ಅಡವಿ ಸೇರುವಂತೆ ದೃಢವಾಗಿ ಹೇಳುವ ಇಂಥ ಚಂಚಲನ್ನು ವಂಚಿಸಿ ಹಂಚಿಗಳನ್ನು ಎಳೆದೊಯ್ದು ಎನ್ನ ಮಂಚದ ಮೇಲೆ ಮಲಗಿಸಿ ಬಿಡುವನು. ನೋಡು ನೋಡು ದಾಳಗಾತಿಯಲ್ಲಿ ಹೆಣ್ಣೆ ಹೆಣ್ಣೆ ಹೇ ಅಸುರಾಷ್ಟ್ರ ಚಕ್ರವರ್ತಿಯಾದ ಕುಂಭಾಸುರ ಭೂಪಾಲನೆ, ಇದು ನಾವು ಹಿಂದೆ ಮಾಡಿದ ಅಪರಾಧದ ದೋಷವೇ ನಿಜವಿರುವುದು. ಹೇ ಎನ್ನ ತಂದೆ ಎಲೈ ಸತಿ ಅಂತ ಕರುಣದಿಂದ ನಮ್ಮ ಮಾನವನ್ನು ರಕ್ಷಿಸೆಂದು ಎನ್ನ ಕಾಂತರಾದ ಇಂದ್ರನನ್ನು ಸೆರೆಯಿಂದ ಬಿಟ್ಟು ಬಿಡ ಎಂದು ಈಗೋ ತಂದು ಹೇ ಅಣ್ಣಯ್ಯನೇ ಎಲೈ ಭಂಡ ಮುಂದಿಯರೇ ಈಗೋ ಅಣ್ಣಯ್ಯನೇ ನಿನಗೆ ಶರಣಾಗಿ ಬೇಡಿಕೊಳ್ಳುವೆ. ಬಹುವಿನರಿಂದ ನನ್ನ ಮಾತನ್ನು ಆಲಿಸಿ ನನ್ನ ಪತಿಯನ್ನು ಬಿಡಬೇಕು ಗಂಟೆಯಿಂದ ಹೇ ಅರಸೋಳು ಶಿಖರಮಣಿ ಎನಿಸಿದ ಕುಂಭಾಸುರ ಮಹಾರಾಜರೇ ಕೇಳು. ಈ ನಮ್ಮ 33 ಕೋಟಿ ದೇವತೆಗಳಾದ ಗಂಧರ್ವ ಶಿಖರಕ್ಕೆ ಅಧಿಪತಿಯಾದ ಸುರಪತಿ ದೇವೇಂದ್ರನ ಅರ್ಧಾಂಗಿಗಳಾದ ಸತಿಯ ದೇವಿಯರು ನಿನಗೆ ನಾನಾ ಪರಿ ದುಃಖದಿಂದ ಅಂಗಲಾಚಿ ಕರಮುಗಿದು ಉಡಿ ಬಟ್ಟಿ ಬೇಡಿಕೊಂಡರೂ ನಿನಗೆ ತುಸುವಾದ್ರೂ ಕೊಡೆ ಬರದಲ್ಲ, ತುಸುವಾದ್ರೂ ಕೊಡೆ ಬರದಲ್ಲ. ಸ್ವರ್ಗಾಧಿಪತಿ ಇಂದ್ರನಿಗೂ ತೊಂದರೆಗಳನ್ನು ಬಿಡುಗಡೆಯಾಗಲಿಲ್ಲವೇ? ಇಂಥ ನಿಷ್ಠುರನಿಂದ ಕ್ಲೇಶ ಪಡಿಸಿದರೆ ಮಾದಳಕ್ಕೆ ಗುರಿಯಾಗಿ ಈಶನು ನಿಮ್ಮ ನಿಮ್ಮ ನಾಶಕ್ಕೆ ಕಾರಣನಾಗಿ ನಿಮ್ಮ ಅಸುರ ಕುಲ ವಂಶವನ್ನು ಧ್ವಂಸ ಮಾಡುವನೆಂಬ ನೇಮವನ್ನು ತಿಳಿದು ನಮ್ಮ ಮಾನವಂ ಕಾಯಬೇಕಸರ ನಾ ಕೊಡುವೆ. ಬಾಯಿಗೆ ಬಂದಂತೆ ಮಂಗ ಮುಂದೆ ರಂಡಿಯರೇ ಇಂಥ ಮಂಗಳಕರವಾದ ಉದಕವನ್ನು ಉದರಿಸುತ್ತ ಗೋಳಾಡುವ ನಿಮ್ಮ ಹೀನ ವೃತ್ತಿಗೆ ಬೆರಗಾಗುವೆ. ಹೇ ಬಂಡ ಮುಂಡಿಯರೇ, ನಮ್ಮ ಸುಮಂಗಲನಿಗೆ ನಮ್ಮ ಸರ್ವ ಸಂಪತ್ತನೋಳು ಸರ್ವದಿಂ ಸಕಲ ಸೌಭಾಗ್ಯದಿಂದ ಕೂಡಿ ನಮ್ಮ ಕೇಳಿ ಕಾಣದ ರಂಗದ ಸುಪ್ಪತ್ತಿಗೆ ಹಂಸ ತೋಲಕ
ಮನ ಉಲ್ಲಾಸಕ್ಕೆ ಬೇಕಾದ ಪಾಕ ಶಾಖಗಳನ್ನು ಉಂಟು. ಸರ್ವ ಸತಿಯರೋನು ಶಿಖಾಮಣಿಯಾಗಿರುವುದು. ನಿನಗೂ ನಿಮ್ಮ ಸತಿಗೂ ಕೂಡ ಪರಿಪರಿಯಿಂದ ಹೇಳಿದರೆ ಜ್ಞಾನವಿಲ್ಲದೆ ಎಂತ ಶ್ರಮಗಳನ್ನು ಬೇಡ. ಇಂಥ ಭ್ರಾಂತಿಯನ್ನು ಬಿಟ್ಟು ನನಗೆ ವಚನವನ್ನು ಕೊಟ್ಟು ಸುಖ ಸಂತೋಷ ಬುದ್ಧಿಯೋಳು ಮೆರೆಯುವಂತವರಾಗಿ ಉತ್ಸವನತಿ ಹೇಳಿ. ಓ ಹೇ ಅಪ್ಪಯ್ಯನಾದ ಧನುಜಾರಿ, ಈ ತತ್ಸಮಯಗಳು ಬೇಡಿಕೊಳ್ಳುವೆನು. ಹೇ ಎನ್ನ ತಂದೆ, ಹೃದಯ ಮಾನಸನಾಗಿ ಕಠಿಣ ಚಿತ್ತವನ್ನು ತೊಲಗಿಸಿ ಸುನೀತೆಯ ಬಿಟ್ಟು ಮನ ಬಂದಂತೆ ನುಡಿದು ಘನವಾದ ಪಾಪದ ರಾಶಿಯನ್ನು ತಿಳಿಸಿ. ಹೇ ಎನ್ನ ತಂದೆ, ಎಲೈ ಭಂಡ ಮುಂಡಿಯರೇ, ಶ್ರೇಷ್ಠ ಶತಬಂಧು ಶ್ರೀನಿವಾಸನು ನಿನ್ನ ಹುಟ್ಟುತನಕ್ಕೆ ಮೆಚ್ಚಲಾರನು. ನರಕ ಕುಂಡಲದಲ್ಲಿ ಶತಸಹಸ್ರ ಬಿದ್ದು ಹೊರಯಾಡುವುದು ಸತ್ಯವನ್ನು ತಿಳಿದುಕೋ. ನಮ್ಮ ಮರ್ಯಾದೆಯನ್ನು ಕಾಯಬೇಕು ಧನುಜನೇ, ಮಾಡಬೇಕು. ಇಂಥ ಬಣ್ಣ ಬರಕರಾದ ಗಿಂಡಿಯ ತಿಳಿಸುವ ಮುಂಡಿಯರಾದ ಸತಿರಂಬೆರ ಗೋಳಾಟವು ಸರವಲ್ಲ. ಇನ್ನು ಅಮರಾವತಿಯ ಕದುವೇಲ ಪದುದಾರದ ಬಾಗಿಲದೊಳಗೆ ಬಹು ಜಾಗೃತಿಯಿಂದ ದೂರು ಬಿಡುವಂತವರಾಗು. ಹಾಗೇ ಇಲ್ಲಾದ್ರೆ ರಾಜೇಂದ್ರಪತಿ ಈ ವಜ್ರ ಇದರಿಂದ ತಿಳಿದುಕೊಳ್ಳುವಂತವರಾಗು. ರಾಜೇಂದ್ರೇ, ಎನ್ನ ಮುಂದೆ ನಿಂತು ಇನ್ನೊಂದು ಸಲ ಭಾರಿ ಮಾತನಾಡಿದರೆ ನಿನ್ನನ್ನು ಕೊಂದು ತಿಂದು ಇದು ಎಲ್ಲಕ್ಕಿಂತ ಚಲೋ ನೋಡಿ. ನೋಡಿ ಎಲೈ ಧೂತ, ಕೇಳಿಲ್ಲ ಮಾತ. ಹೇ ದುರ್ಲರಕ್ಕ ಸಾರನಿ, ಎಲೈ ಭಂಡರಂಬೆ, ಸುರಪತಿ ಸೌಭಾಗ್ಯ ಪಟ್ಟಕ್ಕೆ ಅರಸನಿಗೆ ಮೇರುವ ಸುಂಬರಾಜನೇ ಕೇಳು. ಈ ಪಡವಿಯಲ್ಲಿ ಮಾನವರು ಸರಾಪಿಸಿ ಪದ್ಮಜಾತಿ ಪತಿವೃತ್ತ ಸ್ತ್ರೀಯಳಿಸುವ ನಮ್ಮ ಒಡತಿಯಾದ ಸತೀದೇವಿಯ ಪ್ರಾಣಪತಿಯಾದ ಇಂದ್ರನನ್ನು ಅವನ ಐಶ್ವರ್ಯವನ್ನು ಸ್ವಾಧೀನ ಮಾಡಿಕೊಂಡಿರಿ. ಅವಳ ಮಾನಕ್ಕೆ ಹಾನಿಯನ್ನು ತಂದಿವಿರಿ. ಇಂಥ ದುರ್ಗ ಮಾತನಾದ್ರೆ ಪೃಥ್ವಿ ಪಾಲಕ ಪ್ರಭುತ್ವದಿಂದ ನಡತೆಗೆ ಎಂದಿಗೂ ಒಲಿಯರು. ಇಂಥ ನೀಚ ಕೃತಿಯಿಂದ ಆಚರಿಸುವುದು ಸಲ್ಲದೆರು. ಮರಳು ದಾನವರಾದ ಸುಂಬ ನೀ ಮಾತಿನಲ್ಲಿ ಬರು ಅಂಬ. ಸುರಗಂಧರ್ವ ಸುಂದರ ಮಾನಿನಿಯರಾದ ಸತೀರಂಭಾಳಿರೆ ಹಲವು ವ್ಯಸನಗಳು ಬಿಟ್ಟು ಇಗೋ ಎಲ್ಲರ ಮಂದಿರದ ಪಟ್ಟಣ ಪ್ರಧಾನಿಯಾದ ಎಲ್ಲ ಅನುಜನಾದ ಸುಮ್ಮನನ್ನ ಹೊಂದಿ ಕಾಲ ಕೈಯುವಂತವರಾಗಿ ಇಲ್ಲದಿದ್ದು ಎಲ್ಲ ಮಂದಿರಗಳು ಕಟ್ಟಿ ಹಾಳುವೆನು. ನೋಡು ನೋಡು ನಾರಿಯ ಮಣಿಯರ ಸತಿಯೇ, ನೋಡು ನೋಡೆಲ್ಲ ರುಚಿಯೇ. ಅಯ್ಯೋ ದೈವವೇ, ಈ ಪಾಪಿ ರಕ್ಕಸರಿಗೆ ಏನು ಪರಿಯಿಂದ ಬೇಡಿದರೂ ತಿಳಿಯಲಾಯಿತು. ಏನೋ ಮಮ್ಮಾರಿಯಾದ ಮರುಳನಾದವನೇ, ಗಂಡನಂಡಿ ನಿನ್ನ ಮಾರ ಮನ್ಮತ ತೆರೆಗೇರಿ ಸ್ವಾನ ಶೋಕನಂತೆ ಬರುವ ಏನೋ ದೂರಕ್ಕ ಸಾಧಿಪನೇ ಗಂಡನಂಡಿ ನಿನಗೆ ಏನು ಬರಿಯಿಂದ ಹೇಳಿದರೂ ಸನ್ಮಾರ್ಗದ ದಾರಿ ನಿನ್ನಲ್ಲಿ ಕಾಣಲಾಯಿತು. ಏನೋ ಗಂಡನಾದ ಧನುಜನೇ, ಗಂಡ ಮುಂಡಿಯಾದ ಗಂಡನ ಸಖಿ ರಂಡೆ ಮುಂಡೆಯನ್ನು ಬೈದ ನಾಲಿಗೆ
ಭ್ರಷ್ಟ ರಕ್ಕಸ ಕೆಟ್ಟ ಭ್ರಷ್ಟರಂಡಿ ನಿನ್ನ ಕೈ ಕಾಲುಗಳಿಗೆ ಹಗ್ಗವನ್ನು ಹಚ್ಚಿ ಕರೆದು ಹತ್ತು ನಾಯಿಗಳ ಪಾಲಿಗೆ ಅಯ್ಯೋ ಶಿವ ಶಿವ ಪತಿವತೆಯರ ಶಾಪವನ್ನು ನೋಡು ನೋಡು ಅಯ್ಯೋ ದೈವವೇ ಸಾಯುವನಿಗೆ ಸಮುದ್ರವು ಮೊಳಕಾಲ ಮಟ್ಟವೆಂಬಂತೆ ಗಾದೆಯು ಮಾತಿರಲಾಗಿ ಹೇಳೋ ಭ್ರಷ್ಟ ರಕ್ಕಸ ಭ್ರಷ್ಟ ಮುಂದೆ ನಿಮ್ಮಂತ ಹುಲ್ಲು ಮನುಷ್ಯರಿಗೆ ನನಗೆ ಎಳ್ಳಷ್ಟು ಭಯವಿಲ್ಲ ಬಾಳಲಾಲೋಚನ ಶತವೊಂದು ಶಂಕರೇಂದ್ರನ ರಾಣಿಯಾದ ಆ ಶಾಂಭವಿಯ ಕಣ್ಣು ತಪ್ಪಿತು ನೋಡು ಮೂಡ ಇಷ್ಟು ದಿನವರೆಗೂ ಈ ವ್ಯಕ್ತ ಮುಂಡೆನಿಗೆ ಸರಿಗುವ ಮುಪ್ಪತ್ತು ಕಾಯುವುದಕ್ಕೆ ಎಂತ ದುಷ್ಟ ನುಡಿಗಳು ಎನ್ನೆದರಿಗೆ ಬರುವರು ಈ ಸಾರಥಿ ಅರಿಯುವ ಹಲವರ ಡಂಕವು ನಾಯಿಯ ಬಾಲದ ಡಂಕವು ಮಾನವೀಯರ ಮಾನದ ಡಂಕವೆಂದು ಬ್ರಹ್ಮಾದಿಗಳಿಂದಲೂ ಅಸಾಧ್ಯವಾಗಿರುವುದು ಲೋಕದ ಗಾದೆಯ ಮಾತು ಸೋಲಲ್ಲ ಬಂದ ಮುಂದೆ ನೆನಪಿಗೆ ಅಮ್ಮಲಂಬದು ಬೇಡ ಬೇಡ ಈ ಬಂಡ ಮುಂಡೆರನ್ನು ನೋಟಿ ತಂದು ಬಿಡುವಂತವರಾಗ ಇಲ್ಲದಿದ್ದರೆ ನಿನ್ನ ಮುಂಜೆಗದು ಈ ವಿಜಯಕ್ಕೆ ತೂಗಿ ಹಾಕುವೆನು ನೋಡಿದ ಈ ಸೇವಕ ಬಹಳ ಪಾಲಿಕ ಈ ಸದ್ಯಕ್ಕೆ ಅಮರಾವತಿ ಸರ್ವ ಸಂಪತ್ತವು ನಮ್ಮ ಕೈ ಸೇರಿತು ಇಗೋ ಈ ಸುರಪತಿಯ ಪಟ್ಟಕ್ಕೆ ಬಿಟ್ಟ ಸುರಾಧಿಪತಿಯ ಸುಂಬ ಮಹಾರಾಜನ ಅರಸನೆಂದು ಶ್ರೇಷ್ಠ ಧ್ವಜ ಪತಾಕಿಯನ್ನು ಪಡೆಸಿ ಇಂಥ ವಿದ್ಯಮನ ಸಡಗರ ಸಂಭ್ರಮದಲ್ಲಿ ಈ ಅಮರಾವತಿಯ ಸತಿರಂಗರ ಗೋಳಾಟವು ಮುಂದೆ ಉತ್ತರ ಕಸ ಬಹು ಜಾಗ್ರತೆಯಿಂದ ಸರ್ವ ದೇವತೆಗಳ ಸೆರೆಮನಿಂದ ಬಿಡುಗಡೆ ಪಡೆಯಿಂದ ಇಂದ್ರನಿಗೆ ಸಹಿತ ಈ ಸಚಿರಂಭಾಗರನ್ನು ಕೂಡಿಸಿ ಅರಣ್ಯದವರನ್ನು ಕಣ್ಣು ಕಟ್ಟಿ ಬಿಟ್ಟುವಾರೆಂದು ಸಡಲಲ್ಲೇ ಕಟ್ಟಪ್ಪನನ್ನು ಕೊಟ್ಟಿರುವರು ಹೀರ ಸ್ತ್ರೀಯರೇ ಸಚಿರಂಭನಿರೇ ಕೆಲೋ ಕೆಟ್ಟ ರಕ್ಕಸನೆ ಭಂಡರಂಡಿ ಕೆಟ್ಟ ರಕ್ಕಸನೆ ಭ್ರಷ್ಟ ರಕ್ಕಸನೆ ತಡ ಮಾಡದೆ ಅನಂತರಕ್ಕೆ ಹೋಗಿ ಹೀನ ಸ್ತ್ರೀಯರೇ ಮತಿ ಹೀಗಲೇ